This is Supervision Technology on YouTube. A barrier-free journey towards accessible world. If you find our videos are informative, do like, share, comment, and don't forget to subscribe. Also, enable notifications. Namaste friends. Supervision Tutorial ಜಗತ್ತಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆತ್ಮೀಯ ಗೆಳೆಯ ಚನ್ನಕುಮಾರ್. ಸ್ನೇಹಿತರೆ, ಇತ್ತೀಚೆಗೆ ತಾವು ನ್ಯೂಸ್ಗಳಲ್ಲಿ ಎಲ್ಲ ಕಡೆ ನೋಡ್ತಾ ಇರಬಹುದು, ಚೀನಾ ವಸ್ತುಗಳನ್ನು ತಗೋಬೇಡಿ, ಚೀನಾ ವಸ್ತುಗಳಿಂದ ದೂರ ಇರೋಣ, ಈ ರೀತಿ ತುಂಬ ನ್ಯೂಸ್ಗಳನ್ನ ತಾವೆಲ್ಲ ನೋಡ್ತಾ ಇದ್ದೀರಾ. ಅದೇ ರೀತಿ ಈಗ ಒಂದು ಸಾಫ್ಟ್ವೇರ್ ಕೂಡ ಬಂದಿದೆ, ಮೊಬೈಲ್ ಆ್ಯಪ್. ಈ ಅಪ್ಲಿಕೇಶನಿಂದ ನಾವು ಚೀನಾ ಆ್ಯಪ್ಸ್ಗಳಿಂದ ದೂರ ಇರಬಹುದು. ಅಂದರೆ ಈ ಒಂದು ಅಪ್ಲಿಕೇಶನ್ ನಮ್ಮನ್ನು ಚೀನಾ ಅಪ್ಲಿಕೇಶನ್ಗಳಿಂದ ದೂರ ಇರೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಇಂಡಿಯನ್ಸೇ ಲಾಂಚ್ ಮಾಡಿರುವಂಥ ಅಪ್ಲಿಕೇಶನ್ ಇದು. ಸೊ ಈ ಒಂದು ಅಪ್ಲಿಕೇಶನ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೇನು ತುಂಬ ಕಷ್ಟ ಇಲ್ಲ. ಆ ಅಪ್ಲಿಕೇಶನಿಂದ ನಾವು ಹೇಗೆ ಚೀನಾ ಆ್ಯಪ್ಸಿಂದ ದೂರ ಇರಬಹುದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ತಡ ಯಾಕೆ, ನಾವು ಟ್ಯುಟೋರಿಯಲ್ನ ಆರಂಭಿಸೋಣ. ಇಲ್ಲಿ ರಿಮೂವ್ ಚೀನಾ ಆ್ಯಪ್ಸ್ ಅಂತ ಸರ್ಚ್ ಮಾಡೋಣ. ಓಕೆ, ನಾನು ಸರ್ಚ್ ಕೊಡ್ತೀನಿ. ಸೊ ರಿಮೂವ್ ಚೈನಾ ಆ್ಯಪ್ಸ್ ಒನ್ ಟಚ್ ಆ್ಯಪ್ಸ್ ಅಂತ ಇದೆ ಇಲ್ಲಿ. ನಂದ್ರಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಆಗಿರೋದ್ರಿಂದ ಇನ್ಸ್ಟಾಲ್ಡ್ ಅಂತ ತೋರಿಸ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನೀಗ. ಇಲ್ಲಿ ಅನ್ಇನ್ಸ್ಟಾಲ್ ಓಪನ್ ಅಂತ ಇದೆ, ನಾನಿಲ್ಲಿ ಓಪನ್ ಕೊಡ್ತೀನಿ. ಓಕೆ, ಈಗ ಅಪ್ಲಿಕೇಶನ್ ಓಪನ್ ಆಗಿದೆ. ಕ್ಲಿಕ್ ಆನ್ ಸ್ಕ್ಯಾನ್ ನೌ ಟು ಅನ್ಇನ್ಸ್ಟಾಲ್ ಚೀನಾ ಆ್ಯಪ್ಸ್ ಅಂತ ಇಲ್ಲಿದೆ ಪಕ್ಕದಲ್ಲಿ. ಸ್ಕ್ಯಾನ್ ನೌ ಅಂತ ಇದೆ. ಈಗ ನಾವು ಸ್ಕ್ಯಾನ್ ನೌ ಮೇಲೆ ಕೊಟ್ಟರೆ ಅದು ಸ್ಕ್ಯಾನ್ ಮಾಡುತ್ತೆ ನಮ್ಮ ಮೊಬೈಲ್ನ, ಯಾವುದಾದ್ರೂ ಚೀನಾ ಆ್ಯಪ್ಸ್ ಇದೆ ಅಂತ. ಸೊ ಚೆಕ್ ಮಾಡೋಣ ನೋಡಿ. ಕ್ಲಿಕ್ ಮಾಡಿ ಆದಮೇಲೆ ನಾವು ಸ್ವೈಪ್ ಮಾಡಬೇಕು ಅಲ್ಲಿ. ಕಂಗ್ರ್ಯಾಚುಲೇಷನ್ಸ್, ಯು ಆರ್ ಆಸಮ್, ನೋ ಚೈನಾ ಆ್ಯಪ್ಸ್ ಫೈಂಡ್ ಇನ್ ಯುವರ್ ಸಿಸ್ಟಮ್ ಅಂತ ಬರ್ತಾ ಇದೆ. ಅಂದರೆ ನನ್ನ ಮೊಬೈಲ್ನಲ್ಲಿ ಯಾವುದೇ ಚೈನಾ ಆ್ಯಪ್ ಇಲ್ಲ ಅಂತ. ಸೊ ಒಂದ್ಸಾರಿ ಯಾವುದಾದ್ರೂ ಚೀನಾ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿಬಿಟ್ಟು ನಂತರ ಈ ಅಪ್ಲಿಕೇಶನಲ್ಲಿ ಟೆಸ್ಟ್ ಮಾಡೋಣ. ಇಲ್ಲಿ ಯಾವುದಾದ್ರೂ ಒಂದು ಚೀನಾ ಅಪ್ಲಿಕೇಶನನ್ನು ನಾನು ಇನ್ಸ್ಟಾಲ್ ಮಾಡ್ತೀನಿ. ಶೇರಿಟ್ನ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಓಕೆ, ಶೇರಿಟ್ ಇನ್ಸ್ಟಾಲ್ ಆಗಿದೆ. ಈಗ ಮತ್ತೆ ನಾನು ರಿಮೂವ್ ಚೀನಾ ಆ್ಯಪ್ಸ್ ಅಪ್ಲಿಕೇಶನಲ್ಲಿ ಹೋಗ್ತೀನಿ. ಸೇಮ್, ಕ್ಲಿಕ್ ಆನ್ ಸ್ಕ್ಯಾನ್ ನೌ ಅಂತ ಇದೆ, ಸ್ಕ್ಯಾನ್ ನೌ ಮೇಲೆ ಕೊಡ್ತೀನಿ. ನೋಡಿ, ಒನ್ ಚೈನಾ ಆ್ಯಪ್ಸ್ ಫೌಂಡ್ ಅಂತ ಇದೆ, ಅದು ಶೇರಿಟ್. ನೋಡಿ, ಈಗ ಚೈನಾ ಆ್ಯಪ್ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಇಲ್ಲಿ ನಮಗೆ ಗೊತ್ತಾಗೋಯ್ತು ಶೇರಿಟ್ ಪಕ್ಕ ಚೈನಾ ಆ್ಯಪ್ ಅಂತ. ಇಲ್ಲೇ ಪಕ್ಕದಲ್ಲೇ ಡಿಲೀಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. Do you want to uninstall this app? Cancel. Okay. Okay, ಕೊಟ್ಟರೆ ಅನ್ಇನ್ಸ್ಟಾಲ್ ಆಗುತ್ತೆ. ಸೇಮ್, ಕಂಗ್ರ್ಯಾಚುಲೇಷನ್ಸ್, ನೋ ಚೀನಾ ಆ್ಯಪ್ಸ್ ಇನ್ ಯುವರ್ ಸಿಸ್ಟಮ್. ಸೊ ಈ ರೀತಿ ನೀವು ಚೀನಾ ಆ್ಯಪ್ಸ್ಗಳಿಂದ ದೂರ ಇರಬೇಕಂದ್ರೆ ಈ ಒಂದು ಅಪ್ಲಿಕೇಶನನ್ನು ಯೂಸ್ ಮಾಡಿ. ಸ್ನೇಹಿತರೆ, ಇನ್ನೊಂದು ಮಾಹಿತಿ, ಈ ರಿಮೂವ್ ಚೀನಾ ಆ್ಯಪ್ಸ್ ಈ ಒಂದು ಅಪ್ಲಿಕೇಶನಲ್ಲಿ ಯಾವುದು ಚೈನಾದಲ್ಲೇ ತಯಾರಾಗಿರ್ತಕ್ಕಂಥ ಮೊಬೈಲ್ ಇರುತ್ತೋ, ಉದಾಹರಣೆಗೆ MI, ವಿವೋ, ಈ ಫೋನ್ಗಳಲ್ಲಿ ಇನ್ಬಿಲ್ಟ್ ಕೊಟ್ಟಿರ್ತಾರಲ್ಲ ಅಪ್ಲಿಕೇಶನ್, ಡಿಫಾಲ್ಟಾಗಿ ಅವುಗಳನ್ನು ತೋರಿಸೋದಿಲ್ಲ. ಆದರೆ ಇದರಲ್ಲೇ ಒಂದು ವ್ಯತ್ಯಾಸ ಇದೆ. ಏನಪ್ಪ ಅಂತಂದರೆ, ಅವರು ಇನ್ಬಿಲ್ಟಾಗಿ ಡಿಫಾಲ್ಟಾಗಿ ಕೊಟ್ಟಿದ್ದೂ ಅದನ್ನು ಅನ್ಇನ್ಸ್ಟಾಲ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಾರಲ್ಲ, ಆ ರೀತಿ ಅಪ್ಲಿಕೇಶನ್ಗಳನ್ನು ಚೀನಾ ಆ್ಯಪ್ಸ್ ಲಿಸ್ಟಲ್ಲಿ ತೋರಿಸುತ್ತೆ ಮತ್ತು ಅದನ್ನು ಅನ್ಇನ್ಸ್ಟಾಲ್ ಮಾಡೋದಕ್ಕೂ ಅವಕಾಶ ಕೊಡುತ್ತೆ. ಆದರೆ ಯಾವುದು ಡಿಫಾಲ್ಟಾಗಿದ್ದು ಅದನ್ನು ಅನ್ಇನ್ಸ್ಟಾಲ್ ಮಾಡೋದಕ್ಕೆ ಅವರು ಅವಕಾಶ ಕೊಟ್ಟಿಲ್ವೋ ಅದನ್ನು ಈ ಒಂದು ಚೈನಾ ಆ್ಯಪ್ಸ್ ಲಿಸ್ಟಲ್ಲಿ ತೋರಿಸೋದಿಲ್ಲ.
ಸ್ನೇಹಿತರೆ, ರಿಮೂವ್ ಚೈನಾ ಆಪ್ಸ್ ಅನ್ನುವಂತಹ ಈ ಅತ್ಯುತ್ತಮ ಆಪ್ ನಲ್ಲಿ ಇರುವಂತಹ ಸಮಸ್ಯೆಗಳ ಕುರಿತು ಇದರ ಡೆವಲಪರ್ಸ್ ಗಳಿಗೆ ತಮ್ಮ ಅಮೂಲ್ಯವಾದ ಫೀಡ್ಬ್ಯಾಕ್ ಅನ್ನ ಬರೆಯುವುದರ ಮೂಲಕ ನೆರವಾಗಬೇಕೆಂದು ಈ ಮೂಲಕ ಕೋರಿಕೊಳ್ಳುತ್ತೇವೆ. ಉದಾಹರಣೆಗೆ ಹೇಳುವುದಾದರೆ, ಕಂಪನಿಯವರು ಮೊಬೈಲ್ ಜೊತೆಗೆ ನೀಡಲಾಗಿರುವಂತಹ ಕೆಲವು ಚೈನಾ ಆಪ್ಸ್ ಗಳನ್ನು ಈ ಆಪ್ ನ ಸಹಾಯದಿಂದ ಸದ್ಯದ ಪರಿಸ್ಥಿತಿಯಲ್ಲಿ ತೋರಿಸಲಾಗುತ್ತಿಲ್ಲ. ಇದನ್ನ ಡೆವಲಪರ್ ಗಳ ಗಮನಕ್ಕೆ ತರುವುದರ ಮೂಲಕ ಇನ್ನಷ್ಟು ನಾವು ಈ ಒಂದು ವಿಷಯದಲ್ಲಿ ಯಶಸ್ಸನ್ನ ಸಾಧಿಸಬಹುದು. ಧನ್ಯವಾದಗಳು.